ಸುವರ್ಣ ಆನಂದ್ ಗಂಡಂಗ ಐ ಲವ್ ಯು ಅಂತ ಹೇಳಕ್ಕೆ ಒಬ್ಬ ಎಷ್ಟೊಂದ ಸಲ ಕೇಳಿದಿನಿ ಅದನ್ನ ಹೇಳಕ್ಕೆ ಅಷ್ಟೊಂದ ಕಷ್ಟನೇನೋ ಎಲ್ಲರೂ ಹೇಳ್ದಂಗ ಅವನು ಹೇಳಬೇಕಾ ಮೋಸ್ಟ್ಲಿ ಏನೋ ಸ್ಪೆಷಲ್ ಆಗಿ ಹೇಳ್ತಾನೆ ಅನ್ಸುತ್ತೆ ಬಿಟ್ಟವನು ಗುರುಡೆ ನನ್ನ ಕಷ್ಟ ನನಗೆ ಅಂತದ್ದೇ ನಮ್ಮ ಕಷ್ಟ ನಿಮಗೆ ನನಗಿಂತ ಕಷ್ಟನಾ ನಿಮಗೆ ಅಂತ ಕಷ್ಟ ದುರ್ಗದಲ್ಲಿರೋ ಎಲ್ಲಾ ದೇವರು ನಿನ್ನ ಹತ್ರನೇ ಬಂದು ಬೇಡ್ಕೋಬೇಕು ಇಷ್ಟು ವರ್ಷದಲ್ಲಿ ಅಷ್ಟೊಂದು ಪುಣ್ಯನ ಸಂಪಾದಿಸಿದ್ಯಾ ಅಂತದಲ್ಲಿ ನಿಮಗೆ ಅಂತ ಕಷ್ಟ ಚುಪ್ ಎಲ್ಲರಿಗೂ ಅವರವರದೇ ಕಷ್ಟ ಇರುತ್ತೆ ನಿಮಗೆ ಒಬ್ಬಳಿಗೆ ಅಲ್ಲ ತಿಳ್ಕೋ ಹೌದಪ್ಪ ಎಲ್ಲರಿಗೂ ಅವರವರದೇ ಕಷ್ಟ ನನ್ನ ಕಣ್ಣಿಗೆ ಮೂರೇ ಮೂರು ಅಕ್ಷರ ಹೇಳಕ್ಕ ಕಷ್ಟ ನೀ ಕೇಳಿದ ಕೂಡಲೇ ಸಿಕ್ಕಿಬಿಟ್ರೆ ಅದಕ್ಕೆ ಬೆಲೆ ಇರುತ್ತೆ ಹೇಳು ಕಷ್ಟಪಟ್ಟು ಸಿಕ್ಕಿದಾಗಲೇ ಅದರ ಬೆಲೆ ಜಾಸ್ತಿ ಆಗೋದು ಗೊತ್ತಾಯ್ತಾ ಹೌದು ಕಣೋ ನೀನ್ ಹೇಳೋದು ನಿಜ ಆದ್ರೆ ಎಷ್ಟು ಕಷ್ಟ ಅನ್ನೋದು ಅಳತೆ ಮಾಡೋದು ಇನ್ನು ಕಷ್ಟ ನೋಡು ಆದ್ರೆ ಕಷ್ಟಪಟ್ರೆ ಫಲ ಸಿಗುತ್ತೆ ಅನ್ನೋದಂತೂ ನಿಜ ಅತ್ತೆ ಇದನ್ನ ಯಾದರೂ ಸ್ಟೇಜ್ ಮೇಲೆ ಹೇಳಿದ್ರೆ ಚೆನ್ನಾಗಿ ಚಪ್ಪಾಳೆ ಬೀಳುತ್ತೆ ನಮ್ಮ ಮುಂದೆ ಹೇಳಿದ್ರೆ ಏನು ಸಿಗುತ್ತೆ ಮಣ್ಣು ಚುಪ್ ಮುಂದಿನ ವಾರ ಮದುವೆ ಆಗ್ತಿದ್ಯಾ ಎಷ್ಟೇ ಮಾತಾಡ್ತೀಯಾ ಮಾತಾಡಿ ಮಾತಾಡಿ ಗಂಟಲು ಬಿದ್ದು ಹೋಗುತ್ತೆ ಅಷ್ಟೇ ಇಲ್ಲಿ ಕೆಳಗೆ सती सावित्री ಒಂದು ನಿಮಿಷ ಥ್ಯಾಂಕ್ಸ್ ಕಣೆ ಥ್ಯಾಂಕ್ಸ್ ಆ ಯಾಕೆ ನಮ್ಮ ಗುಟ್ಟನ್ನ ಮೇಂಟೇನ್ ಮಾಡ್ತಾ ಇರೋದಕ್ಕೆ ನಮ್ಮನ್ನ ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀಯಾ ನೀನು ಪ್ರೀತಿ ಬೆಲೆ ನನಗೂ ಗೊತ್ತಪ್ಪ ಹಂಗ ನೋಡಿದ್ರೆ ನಾನೇ ನಿಮಗೆ ಥ್ಯಾಂಕ್ಸ್ ಹೇಳಬೇಕು ನಿಮ್ಮ ಸಾಹಸ ನೋಡಿ ನೋಡಿ ನಾನು ಹೊಸ ಹೊಸ ಸಾಹಸ ಮಾಡಿದಿನಿ ಬಹುಶಃ ನಾಳೆನೇ ಸಚಿನ ಮನೆಗೆ ಬಂದ್ರು ಬರಬಹುದು ಸತ್ಯ ಕೊಪ್ಪಿದಾನೆ ಬಂದ ಮೇಲೆ ಗೊತ್ತಾಗೋದು ಹಂಗೇನೆ ಸೂಪರ್ ಹಂಗಾದ್ರೆ ನಾಳೆ ಬೆಳಗ್ಗೆ ಸನ್ರೈಸ್ ಆಗೋಕ್ಕೆ ಮುಂಚೆ ಬಾಯಲ್ಲಿ ಇರ್ತೀನಿ ಡೀಲಾ ನೋಡೋಣ ಹೊರಡು ಇಷ್ಟೊತ್ತು ಮಾತಾಡೋದು ನೋಡಿದ್ರೆ ಯಾರಿಗಾದರೂ ಡೌಟ್ ಬರುತ್ತೆ ಬೈ ಶುರುಚ್ಕೊಳ್ಳಿ ಎಷ್ಟು ಉಗಿಬೇಕೋ ಮನಸ್ಪೂರ್ತಿಯಾಗಿ ಉಗಿರಿ ಎಲ್ಲ ಉಗಿಸ್ಕೊಂಡು ಮುಖ ತೊಳ್ಕೊಂಡೆ ನಾ ಒಳಗೆ ಬರೋದು ಡೀಲಾ ಏನು ಡೀಲೋ ಎಲ್ಲ ನನ್ನ ಕರ್ಮ ನೋಡು ನೀನು ಏನು ಬೇಕಾದರೂ ಮಾಡ್ಕೋ ಏನಾದರೂ ಮಾಡ್ಕೋ ನಾನು ಏನು ಕೇಳೋದಿಲ್ಲ ಆದರೆ ಹೆತ್ತಮ್ಮ ಆಗಿ ನನಗೊಂದು ಆಸೆ ಹೀಗೆ ದಿನ ಕಂಡೋರ ಮನೆ ಅಲಿತಾ ಇರ್ತೀಯಲ್ಲ ಸ್ವಲ್ಪನೂ ಬೇಜಾರಾಗೋದಿಲ್ವಾ ನಿಮಗೆ 24 ಗಂಟೆ ಮದುವೆ ಮನೆ ಚಾಕರಿ ಮಾಡ್ಕೊಂಡಿರ್ತೀಯಲ್ಲ ನನಗೆ ಹೆಂಗ ಆಗಬೇಡ ಹೇಳು ನಿನ್ನ ಶ್ರಮ ಸಮಯ ಎಲ್ಲ ಆ ಮನೆಗೆ ಮೀಸಲಾಗಿ ಇಟ್ಬಿಟ್ಟಿರ್ತೀಯ ಲೇ ಶಾಮಲ ಆ ಮನೆಗೂ ನಮಗೂ ಸಂಬಂಧನೇ ಇಲ್ಲ ಅಂತ ಮಾತಾಡ್ತಿದೀಯಲ್ಲೇ ಇನ್ನೇನಪ್ಪ ಸಂಬಂಧ ಇದೆ ಏನು ಇಲ್ಲ ಏನು ಹಿಂಗ ಹೇಳ್ಬಿಟ್ಟೆ ಇಷ್ಟು ವರ್ಷದಿಂದ ನಾನು ಬರಿ ಚಾಕರಿ ಮಾಡಿದಿನಿ ಅನ್ಕೊಂಡಿದ್ದೀಯಾ ಅಲ್ಲಿರೋ ಪ್ರೀತಿ ನೋಡು ಒಂದೇ ಒಂದ್ಸಲಿ ಮನಸ್ಸಿಂದ ಯೋಚನೆ ಮಾಡಿ ಹೇಳು ಆ ಮನೆ ಮನೆಯವರು ಆ ನನ್ನ ಕುಳ್ಳಿ ಇವರೆಲ್ಲ ನನಗೆ ಏನು ಅಲ್ವಾ ಅಥವಾ ನಾನು ಅವ್ರಿಗೆ ಏನು ಅಲ್ವಾ ಇಷ್ಟು ವರ್ಷದಿಂದ ನಾನು ಅಲ್ಲಿ ಹೋಗ್ತಿದ್ದವನು ನಾಳೆಯಿಂದ ಹೋಗಲ್ಲ ಅಂದ್ರೆ ನೀನು ಸುಮ್ಮನೆ ಇರ್ತೀಯಾ ಯಾಕೆ ಸೈಲೆಂಟ್ ಶುರು ಆಗಿಬಿಟ್ಟೆ ಅಲ್ಲಿ ಏನೇ ಕೆಲಸ ಆದರೂ
ಹೋಗು ಹೆಲ್ಪ್ ಮಾಡು ಅಂತ ನೀನೇ ಹೇಳ್ತಿದ್ದೆ ತಾನೆ ಆವಾಗ ಸಂತ ಆಗ್ತಿರಲಿಲ್ಲ ಇವಾಗ ಸಂತ ಆಗ್ತಿದ್ಯಾ ಹೇನೇ ಆದ್ರೂ ನಾನು ನಿನ್ನಷ್ಟು ಒಳ್ಳೆವಳು ಅಲ್ಲ ಕಣೋ ಹೌದಾ ಹಾಗಾದ್ರೆ ಒಳ್ಳೆವಳು ಆಗು ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ ಹಿಂಗ ಗೋಳಾಡೋದೆಲ್ಲ ತಪ್ಪುತ್ತೆ ಹೌದಪ್ಪ ನಾನು ಹುಟ್ಟಿರೋದೇ ಗೋಳಾಡೋದಕ್ಕೆ ಏನು ಮಾಡೋದು ನಿಮ್ಮ ಅಪ್ಪ ಅಂತೂ ನನ್ನ ಸಂಕಟ ಗೋಳಾಟ ಕೇಳಕ ಆಗದೇ ಇರಷ್ಟು ದೂರ ಹೊರಟೋದ್ರು ನಿನ್ನು ನೀನು ನನ್ನ ಮಗ ಹುಟ್ಟಿದ ಮನೆಗಿಂತ ಆಟ ಆಡಿ ಬೆಳೆದ ಮನೆನೇ ದೊಡ್ಡದಾಯ್ತು